ಇವ್ರ ಹೆಸರು ಜಗ್ಗಿ ಮತ್ತು ಶಿವ್. ತುಂಬಾ ಒಳ್ಳೆ ಕ್ಲೋಸ್ ಫ್ರೆಂಡ್ಸು. ಎಲ್ಲಾದ್ರೂ ಹೋದ್ರು ಇಬ್ರು ಒಮ್ಮಿಗ್ಲೇ ಹೋಗ್ತಿದ್ರು. ಕೂತ್ರು ಇಬ್ರು ಅಲ್ಲೇ ಕುಂದಿರ್ತಿದ್ರು. ಅವ್ನ್ ಬಿಟ್ಟು ಇವನ್ ಇರ್ತಿದ್ದಿಲ್ಲ, ಇವನ್ ಬಿಟ್ಟು ಅವನ್ ಇರ್ತಿದ್ದಿಲ್ಲ. ಏನೇ ತಿಂದ್ರು ಇಬ್ರು ಒಮ್ಮಿಗ್ಲೇ ತಿಂತಿದ್ರು. ಆ ಪಿಕ್ಚರ್ದಾಗ ಒಬ್ಬ ವಿಲ್ಲನ್ ಇದ್ದೇ ಇರ್ತಾನೆ. ಇಲ್ಲೂ ಒಬ್ಬವನ, ಅವನ ಹೆಸರೇ ಡೆಡ್ಲಿ ಸೋಮ. ಇವನ್ ಕೆಲಸ ಮಾಡೋದು ಡೀಲಿಂಗ್ಸ್, ದುಡ್ಡದ ಆಸೆ. ಬಿಲ್ಡಿಂಗ್ಸ್ ಗಳೆಲ್ಲ ಬೀಳಿಸಿ ದುಡ್ಡು ತೊಳೋದು. ಇವನಿಗೆ ಒಂದೇ ಆಸೆ, ಡಾನ್ ಆಗ್ಬೇಕಂತ. ಮುಂದ್ ನಿಂತವನಲ್ಲ ಹೊಡ್ಸ್ಕೊಂಡಲ್ಲ, ಅವನ್ ಯಾರು ಗೊತ್ತಾ? ಜಗ್ಗಿಗಳ ತಮ್ಮ ಸಂದೀಪ್ ಅಂತ. ಅವನು ಇವನು ಶೇಖರಣೆ ಕೊಟ್ಟು ಡೀಲಿಂಗ್ಸ್ ಒಪ್ಕೋತಾರೆ. ಜಗ್ಗಿ ಮತ್ತೆ ಶಿವ ನಿಮಗೊಂದು ಸುಪಾರಿ ಕೊಡ್ತೀನಿ. ಎಷ್ಟು ರೊಕ್ಕ ಬೇಕತ್ತವ್ರಿ? ಯಾರಿಗೆ? ಶೆಟ್ಟಿಗೆ ಆಗಲ್ಲ ನೋಡ್ರಿ. ಇದೇ ಮಾತ ಏನ್ ಮಾಡ್ಕೊಂತ ಮಾಡ್ಕೋ. ನಿಮ್ ತಮ್ಮ ನಂಬಲ್ಲಿ ಕೆಲ್ಸಕ್ಕ. ನಮ್ ತಮ್ಮ ಸಂದೀಪ್ ಏನ್ ಜೋಡಿ ಕೆಲಸ ಮಾಡ್ತಿ? ಮಾಡ್ತೀನಿ. ಹೀಗೆ ಬಿಡು, ಇಲ್ಲ ನೀವು ಒಂದಿನ ಇರಲ್ಲ. ಆಗಲ್ಲ. ಹೀಗೆ ಬಿಡು, ಸುಮ್ಮನೆ ಮನಿ ಹೋಗಿ. ಸೋಮಾದೇನಂತ ಅಂದ್ರೆ ಜಗ್ಗಿ ಮತ್ತೆ ಶಿವನ ದೂರ ಮಾಡಿ ತಾಕ್ ಹಿಂಗಾಗ್ಬೇಕಂತ. ಅವರು ಡೀಲ್ ಒಪ್ಪಿಲ್ಲ ಅಂತ ಅವ್ರ ತಮ್ಮಗ್ ಸಾಯ್ ಹೊಡಿತಾನೆ. ಕೊನೆಗೆ ಸಂದೀಪ್ನ ಸೋಮನೆ ಕೊಲ್ತಾನೆ. ಸಂದೀಪ್ನ ಕೊಂದಿದ್ದು ಶಿವ ಮೇಲೆ ಹಾಕಂತ ಹೇಳ್ತಾನೆ. ಗೊತ್ತಿಲ್ಲ ಹಿಡ್ದಾರ ಶಿವ ಹೊಡಮ್ರಿ. ತಮ್ಮನೇ ಸೈ ಹೊಡ್ದಿ. ಮೋಸ ಮಾಡಿ ಇನ್ನು ಮುಂದೆ ಎಲ್ಲಿ ಕಾಣಿಸ್ಕೋಬೇಡಿ. ನೀನು ಸೇರಿ ಈ ಏರಿಯಾಗೆ ರಾಜ, ಈ ಏರಿಯಾಗೆ ಒಬ್ಬನೇ ರಾಜ ಆಗಿರ್ಬೇಕು. ನಾಳೆ ಗಣಪತಿ ಗುಡಿ ಬಳಿ ಮೀಟಿಂಗ್ ಐತಿ, ಬಾ. ಬರ್ತೀನಿ. ನಾಳೆ ಜಗ್ಗಿ ಸಾಯಿ ಹೊಡೆದ. ಅವನಿಗೆ ಇನ್ನೂ ಗೊತ್ತಿಲ್ಲ ಅವ್ರ ತಮ್ಮ ನಾನೇ ಸಾಯಿ ಹೊಡೆದ. ಸುಮ್ಮನೆ ನಾನು ಅವನಿಗೆ ಹೊಡೆದಂಗೆ ಆಯ್ತಲ್ಲ. ನನಗೆ ಹೋಗ್ತೀನಿ, ನನ್ನ ತಮ್ಮ ಹೊಡೆದಿರತ್ತೆ. ಆ ಡೀಲಿಂಗ್ ತುಂಬ ಹೊಡೆದಂಗೆ ಗೊತ್ತದ. ಅವ ನಂಗೆ ಹೊಡ್ಲಿಕ್ಕೆ ತೆಗ್ತೀನಿ. ಈಗ ನಂಗೆ ಸಾಲು ಕೊಡ್ಲಿ ಬರೀ. ಒಂದು ಸತಿ ದೋಸ್ತಿ ಆದ್ಮೇಲೆ ಸುಖದಾಗ ಇರ್ತೀನಿ, ಕಷ್ಟದಾಗ ಇರ್ತೀನಿ, ಬಂದೇ ಬರ್ತೀನಿ. ಮುರಿಸ್ಲಿಕ್ಕೆ ಬರ್ತೀರಿ ಮಕ್ಕಳೇ? ದೋಸ್ತಿ ಬಿಡಕ್ಕೆ ಆಸ್ತಿ ಕೊಟ್ರು ದೋಸ್ತಿ ಬಿಡಲ್ಲ. ದೋಸ್ತಿ ಬಿಡ ಮಕ್ಕಳು ಸಾರಿ ಲೇ ಮುಚ್ಚ. ಇರ್ಲ ಮಚ್ಚ. ಸ್ಟಾರ್ಟ್. ಕಿಕ್.